ಹಲೋ ಗೈಸ್, ಟಾಟಾ IPL 2023 ಇವತ್ತಿನ ಪ್ರಮುಖ ಪಂದ್ಯ ಮ್ಯಾಚ್ ನಂಬರ್ 39 ಗುಜರಾತ್ ಜೈಂಟ್ಸ್ ವರ್ಸಸ್ ಕೋಲ್ಕತ್ತಾ ನೈಟ್ ರೈಡರ್ಸ್. ಈ ಒಂದು ಪಂದ್ಯ ಇದೀಗ ಮಳೆಯಿಂದ ಕ್ಯಾನ್ಸಲ್ ಆಗಿದೆ. ವೀಕ್ಷಕರೇ, ಇದರ ಯಾಕೆ ಈ ಪಂದ್ಯ ಕ್ಯಾನ್ಸಲ್ ಆಯಿತು, ಇದರ ಏನಾಯಿತು ಪಂದ್ಯದಲ್ಲಿ ಅಂತ ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಪ್ರಕಾರ IPLನಲ್ಲಿ ನಿಮ್ಮ ನೆಚ್ಚಿನ ತಂಡ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಇನ್ನು ಇವತ್ತಿನ ಪ್ರಮುಖ ಪಂದ್ಯದಲ್ಲಿ ಗುಜರಾತ್ ಜೈಂಟ್ಸ್ ತಂಡ ಏನಪ್ಪ ಅಂದರೆ ಇದೀಗ ಟಾಸ್ ಗೆದ್ದು ಇದೀಗ ಬಾಲಿಂಗ್ ಆಯ್ದುಕೊಂಡಿತ್ತು. ಬಟ್ ಅದೇ ರೀತಿಯಾಗಿ ಇದಕ್ಕೆ ಟಾಸ್ ವೇಳೆ ಏನಪ್ಪ ಅಂದರೆ ಇದೀಗ ಜೋರಾಗಿ ಮಳೆ ಸುರಿದ ಕಾರಣ ಇದೀಗ ಪಂದ್ಯದಲ್ಲಿ ಸ್ವಲ್ಪ ವಿಳಂಬವಾಗಿದೆ. ಇದರ ಜೊತೆಗೆ ಈ ಒಂದು ಪಂದ್ಯ ಇದೀಗ ಸ್ವಲ್ಪ ನಿಂತುಕೊಂಡು ಇದೀಗ ಅರ್ಧ ಗಂಟೆ ಲೇಟ್ ಆಯಿತು. ಬಟ್ ಹೀಗಾಗಿ ಈ ಒಂದು ಪಂದ್ಯ ಇದೀಗ ಮಳೆಯಿಂದ ರದ್ದಾಗಿಲ್ಲ. ಬಟ್ ಏನಪ್ಪ ಅಂದರೆ ಇದೀಗ ಪಂದ್ಯ ಕೂಡ ಸ್ಟಾರ್ಟ್ ಆಯಿತು. ಏಕೆಂದರೆ 4 ಗಂಟೆಗೆ ಈ ಒಂದು ಪಂದ್ಯ ಇದೀಗ ಸ್ಟಾರ್ಟ್ ಆಯಿತು. ಇನ್ನು ಅದೇ ರೀತಿ ಮೊದಲಿಗೆ ಬ್ಯಾಟಿಂಗ್ ಮಾಡ್ತಿರುವಂಥ KKR ತಂಡ ಪರ ಇದೀಗ ಉತ್ತಮ ಆರಂಭ ಪಡಿತಿದೆ. ಇನ್ನು KKR ತಂಡದ ಪರ ರಸಲ್ ಅವರು 100ನೇ ಪಂದ್ಯ ಆಡಿದರೆ, ಅದೇ ರೀತಿಯಾಗಿ ಗುಜರಾತ್ ಜೈಂಟ್ಸ್ ತಂಡದ ಪರವಾಗಿ ರಶೀದ್ ಖಾನ್ ಅವರು ಕೂಡ ಇದೀಗ 100ನೇ IPL ಪಂದ್ಯವನ್ನು ಆಡ್ತಾ ಇದ್ದಾರೆ. ಇವರಿಬ್ಬರಿಗೂ ಕೂಡ ಇದೀಗ ಹಿಸ್ಟಾರಿಕಲ್ ಮ್ಯಾಚ್ ಅಂತ ಹೇಳ್ಬೋದು. ವೀಕ್ಷಕರೇ, ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.